ಇಲ್ಲಿ ಬಂದದಕ್ಕೆ ನಮಸ್ಕಾರ. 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 ನಾನು ಶಾಂತಿ ತಂತ್ರಿ. ಮಕ್ಕಳ ಕಾರ್ಯಕ್ರಮ ಹೊಸ ಹೆಜ್ಜೆಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಮಕ್ಕಳ ಪ್ರತಿಭೆಯನ್ನು ಈ ಕಾರ್ಯಕ್ರಮದಲ್ಲಿ ನೋಡಲು ಬಯಸುವವರು ನಮಗೆ ತಪ್ಪದೇ ಬರೆದು ತಿಳಿಸಿ. ನಮ್ಮ ವಿಳಾಸ americannada@yahoo.com. ಈ ದಿನ ಬಸವ ಜಯಂತಿಯ ಪ್ರಯುಕ್ತ ಬಸವಣ್ಣನವರ ಕೆಲವು ವಿಚಾರಗಳನ್ನು ನಮ್ಮ ಮಕ್ಕಳು ಕಲಿತು ನಿಮಗೂ ತಿಳಿಸುತ್ತಿದ್ದಾರೆ. ಭಾಗವಹಿಸುವ ಮಕ್ಕಳು ನಿಖಿಲ್ ಸುರೇಶ್, ಅಜಯ ಬಾಲಸುಬ್ರಹ್ಮಣ್ಯಂ, ರೋಹನ್ ಶೈಲನ್, ಶ್ವೇತಾ ರಾವ್ ಮತ್ತು ರಾಹುಲ್ ರೆಡ್ಡಿ. ನೋಡಿ ಆನಂದಿಸಿ. ಕ್ರಾಂತಿಕಾರಿ ಬಸವಣ್ಣನವರ ವಿಚಾರಗಳುಳ್ಳ ಇಂದಿನ ಹೊಸ ಹೆಜ್ಜೆ. ನಮಸ್ಕಾರ, ನನ್ನ ಹೆಸರು ನಿಖಿಲ್. ಈ ವರ್ಷ ಏಪ್ರಿಲ್ 21ನೇ ತಾರೀಕು ನಮ್ಮ ಬಸವಣ್ಣನವರು ಹುಟ್ಟಿದ ದಿನ, ಬಸವ ಜಯಂತಿ. ಇಲ್ಲಿ ಅವರ ಬಗ್ಗೆ ಒಂದು ಪ್ರದರ್ಶನ ಇದೆ, ಬನ್ನಿ ನಾ ತೋರಿಸ್ತೀನಿ. ಇವರೇ ಬಸವಣ್ಣನವರು. ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೀರ ಹಾಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಹೂಲ ಸಂಗಮ ದೇವ. ಇದು ನನ್ನ ಇಷ್ಟದ ವಚನ. ವಚನ ಅಂದರೆ ಸಣ್ಣ ಪದ್ಯ. ದೊಡ್ಡ ವಿಷಯಗಳನ್ನು ಎಲ್ಲರಿಗೂ ಅರ್ಥ ಆಗುವ ಹೇಳುವ ಸಣ್ಣ ಪದ್ಯ. ಇದು ಅವರು ಕಟ್ಟಿದ ಅನುಭವ ಮಂಟಪ. ಇಲ್ಲಿ ತುಂಬ ಜನ ಭಕ್ತರು ಬರ್ತಿದ್ರು. ಅಲ್ಲಮ ಪ್ರಭುಗಳು ಇದನ್ನು ನಡೆಸ್ತಿದ್ರು. ಇವರೇ ಅಲ್ಲಮ ಪ್ರಭುಗಳು. ಎತ್ತನ್ನ ಮಾಮ ಎತ್ತನ್ನು ಕೋಗಿಲೆ, ಎತ್ತನಿಂದೆತ್ತ ಸಂಬಂಧ ಭಯ, ಬೆಟ್ಟದ ಮೇಲಿನ ನಲ್ಲಿಯ ಕಾಯಿ, ಸಮುದ್ರದೊಳಗನ ಉಪ್ಪು, ಎತ್ತನಿಂದೆತ್ತ ಸಂಬಂಧ ಭಯ, ಗುಹೆ ಶ್ರೀಲಂಗೆಯೂ ನಮಗೆಯೂ, ಎತ್ತನಿಂದೆತ್ತ ಸಂಬಂಧ ಭಯ. ಅಲ್ಲಮ ಪ್ರಭುಗಳು ಗುರುವಾಗಿ ಕಂಡವರು ಅಕ್ಕ ಮಹಾದೇವಿ. ಇವರೇ ಅಕ್ಕ ಮಹಾದೇವಿ. ಕದವಿನ ಕದನದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಗುರುವಿನ ಕದನದಿಂದ ಪಾದೋದಕವ ಕಂಡೆ, ಪ್ರಸಾದವ ಕಂಡೆ, ಕದವಿನ ಕದನದಿಂದ ನನ್ನೇ ನಾ ಕಂಡೆ, ಚನ್ನಮಲ್ಲಿಕಾರ್ಜುನ. ಇಂಥ ವಚನಗಳು ನಾವೆಲ್ಲ ಒಳ್ಳೆಯ ರೀತಿಯಲ್ಲಿ ಹೇಗೆ ಜೀವನ ಮಾಡೋದು ಅಂತ ಹೇಳ್ತವೆ. ಅನ್ನವ ನಿಕ್ಕಿದರೆ ಪುಣ್ಯಬಹುದು, ವಸ್ತ್ರವ ಕೊಟ್ಟರೆ ಧರ್ಮಬಹುದು, ಹಣವ ಕೊಟ್ಟರೆ ಶ್ರೀಯಹುದು, ತ್ರಿಕರಣ ಶುದ್ಧವಾಗಿ ನೆನೆದರೆ ಮುಕ್ತಿಯಹುದು, ಕೂಡಲ ಚೆನ್ನ ಸಂಗಯನ. ಇವರೇ ಚನ್ನ ಬಸವಣ್ಣನವರು. ಇದು ನನ್ನ ಪುಸ್ತಕ ಬಸವ ವಚನಾಮೃತ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವಾರ ಮೆಚ್ಚ, ನಮ್ಮ ಕೂಡಲ ಸಂಗಮ ದೇವ. ಆಹಾ, ಅದು ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನೊಬ್ಬರನ್ನೇ ಸರಿ ಮಾಡಲಿಕ್ಕೆ ಹೋಗೋ ಮೊದಲು ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ನಾವು ಮೊದಲು ಸರಿ ಮಾಡಿಕೊಂಡ್ರೆ ಈ ಲೋಕ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾನು ಈ ಪುಸ್ತಕದಿಂದ ದಿನಕ್ಕೊಂದು ವಚನ ಓದ್ತೀನಿ. ಅರ್ಥ ಆಗದಿದ್ದರೆ ನನ್ನ ಅಮ್ಮನ ಕೇಳ್ತೀನಿ. ಬರಲಾ? ನಮಸ್ಕಾರ.